ಅಲ್ಲದೆ ಇನ್ನುಳಿದ 27 ಪುತ್ರಿಯರನ್ನು ವಿವಾಹ ಮಾಡಿಕೊಂಡಿದ್ದು. ಕುಡಿವರಿಗೆ ಈ ತೆನ್ನ ಮನದ ಆಸೆ ಮಂದಾರ ಮಲ್ಲಿಯ ಸುರಂಬು ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಗುರುವಿನ ಜ್ಞಾಪಕದಲ್ಲಿ ಚಂದ. ನನ್ನ ಪ್ರೇಮ ಸುಜಾತಿಯಲ್ಲಿ ಸಮಾನದ ಧರ್ಮ ಇರಬೇಕು. ಅಲ್ಲದೆ ನೀನಲ್ಲವೇ ದೇವತೆಗಳಲ್ಲಿನ ವಿವೇಕಶಾಲಿ. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಅವನಿಗೆ ಕೃತಜ್ಞತೆಯನ್ನ ಸಲ್ಲಿಸು. ಕೃತಜ್ಞತೆ ದೇವತೆಗಳ ಮಾತನ್ನು ನಂಬಬೇಡ. ಈ ಬ್ರಹ್ಮನು ಒಡೆಯ ದಿನದ ವೈದಿಕನು, ಈ ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಗುರುದೇವ, ಶಾಂತನಾಗು. ಅದು ಮುಂದೆ ನನಗೆ ಗೊತ್ತಾಗುತ್ತದೆ. ಈ ಮೃಗವೀರನಿಗೆ ದೇವತೆಗಳಿಂದ ಗೊತ್ತಾಗಬೇಕಾದ ಕಾರ್ಯವೊಂದಿಲ್ಲ ಈ ಲೋಕದಲ್ಲಿ. ಕಾಲವು ಸಮೀಪಿಸಿತು. ರಾಗ ಸರ್ಪದ ರಕ್ತದ ಎಡೆಯಂತೆ ದೇವನಾರ್ಯರು ಶಿವಸತಿಯರ ವಿವಾಹಕ್ಕೆ ಆರತಿ ನಡೆದು ಶಿವಸತ್ಯರ ವಿವಾಹವನ್ನು ಆರೈಸುತ್ತಿರುವುದು ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳು ನಿಮ್ಮ ಸ್ವಭಾವಕ್ಕೆ ವಹಿಸುವುದು. ಶಿವೋಂ ಸೌಭಾಗ್ಯ ಶಾಲಿನಿಯರೇ, ಮಧುಮಣಿ ಕಿತ್ತಿಯರ ಮುದ್ದಾದ ಹಸ್ತವು ಓ ಮಾತಗಳಿಂದ ರಂಜಿಸಲಿ. ಆ ಸುವರ್ಣ ಸಚಿಗೆ ದಿವ್ಯಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊನೆಯಲ್ಲಿ ರಂಜಿಸಲಿ. ನಿಮ್ಮ ಹೋಮಾನ್ಯಗಳು. ಇದರಲ್ಲಿ ಸತಿಯೇ ಮೊದಲನೆಯ ಚಿಂತೆ.
ಬನ್ನಿ